ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರೂ. ನಾನು ಇವತ್ತು ಫಿಕ್ಸರ್ಬಾಬಾ ಅನ್ನೋ ಶಾಪಿಗೆ ಬಂದಿದ್ದೆ. ಏನಕ್ಕೆ ಬಂದಿದ್ದೇನೆ ಅಂತ ನೋಡ್ತಾ ಇದ್ದೀರಾ, ನನ್ನ ಫೋನ್ ಒಂದು ಮನೇಲಿ ಇದ್ದು ಹಾಳಾಗ್ಬಿಟ್ಟಿತ್ತು, ಡಿಸ್ಪ್ಲೇ ಹೋಗಿತ್ತು, ಅದನ್ನು ರೆಡಿ ಮಾಡ್ಸೋಕ್ಕೆ ಅಂತ ಬಂದಿದ್ದೆ. ಇಲ್ಲಿನ ಸರ್ವಿಸ್ ನನಗೆ ತುಂಬ ಇಷ್ಟ ಆಯಿತು. ತುಂಬ ಬೇಗನೆ ರೆಡಿ ಮಾಡಿಕೊಟ್ರು, ತುಂಬ ಕಮ್ಮಿಗೆ ಮಾಡಿಕೊಟ್ರು. ಬರೀ ಫೋನ್ ಮಾತ್ರ ರೆಡಿ ಮಾಡೋದಲ್ಲ, ಇಲ್ಲಿ ಫೋನ್ಗೆ ಬೇಕಾಗಿರೋ ಎಲ್ಲ ಆಕ್ಸೆಸರೀಸ್ ಸಿಗುತ್ತೆ. ಏನೇನು ಸರ್ವಿಸ್ ಮಾಡ್ತಾರೆ ಅಂತ ನಮ್ಮ ಜುಬೇರ್ ಬ್ರೋ ಅವ್ರು ಹೇಳ್ತಾರೆ, ಕೇಳಿ. ನಮಸ್ಕಾರ. ನಮ್ಮ ಹತ್ರ ಆ್ಯಕ್ಚುಲಿ ಏನಾದರೂ ಮೊಬೈಲ್ ರಿಪೇರಿ ಏನಾದರೂ ಮೇಜರ್ ಪ್ರಾಬ್ಲಮ್ ಆಗಲಿ, ಗ್ಲಾಸ್ ರಿಪ್ಲೇಸ್ಮೆಂಟ್ ಆಗಲಿ, ಸ್ಕ್ರೀನ್ ಏನಾದರೂ ಪ್ರಾಬ್ಲಮ್ ಆಗಿದ್ರು ನಾವು ಎಲ್ಲ ಥರದ ಮೊಬೈಲ್ಸ್ ಎಲ್ಲ ರಿಪೇರ್ ಮಾಡ್ತೀವಿ ಕಡಿಮೆ ಬೆಲೆಗೆ. ಇವೆಲ್ಲ ಈ ಕಡೆ ಆ ಕಡೆ ಆ ಶೋರೂಮ್ ಈ ಶೋರೂಮ್ ಅಂತ ತಿರ್ಗಾಡೋ ಅವಶ್ಯಕತೆ ಇಲ್ಲ. ನಮ್ಮ ಹತ್ರ ಕಡಿಮೆ ಬೆಲೆಗೆ ನಾವು ನೀವು ಬೇಕಾದರೆ ಕೇಳ್ಕೊಂಡು ಬರ್ಬೋದು. ನೀವು ಯಾವ ಪ್ರೈಸ್ ಬೇಕಾದರೂ ನೀವು ಕೇಳ್ಕೊಂಡು ಬಂದು ನಮ್ಮ ಹತ್ರ ಮಾಡಿಸ್ಕೋಬೋದು. ನಮ್ಮ ಹತ್ರ ಇರೋ ಇಕ್ವಿಪ್ಮೆಂಟ್ಸ್ ಎಲ್ಲ ಲೇಟೆಸ್ಟ್ ಟೆಕ್ನಾಲಜಿ ಮೆಷಿನ್ಸ್ ಇದೆ. ಪ್ಲಸ್ ನಾವು ಟ್ರೈನಿಂಗು ಕೊಡ್ತೀವಿ. ಸ್ಟೂಡೆಂಟ್ಸ್ ಯಾರಾದರೂ ಕೆಲಸ ಏನಾದರೂ ಸಿಗ್ತಾ ಇಲ್ಲ, ಓದಿದ್ರೆ ಚೆನ್ನಾಗಿ ಓದಿರೋರಿಗೆ ಕೆಲಸ ಏನಾದ್ರು ಸಿಗ್ತಾ ಇಲ್ಲ ಅಂದ್ರೂ ನಾವು ಅವ್ರಿಗೂ ನಾವು ಇಲ್ಲಿ ಟ್ರೈನಿಂಗ್ ಕೊಟ್ಟು ನಾವೇ ಜಾಬ್ ಎಲ್ಲ ಅಪರ್ಚುನಿಟಿ ನಾವೇ ಮಾಡ್ತೀವಿ. ಸೊ ಹಾಗೆ ಇದೊಂದೇ ಬ್ರಾಂಚ್ ಅಲ್ಲ, ಇವ್ರದ್ದು ಇನ್ನೂ 2-3 ಬ್ರಾಂಚ್ ಇದೆ. ಈ ಕೋರಮಂಗಲ ಮತ್ತು ಇಂದಿರಾನಗರ್ ಮತ್ತು ಹೆಣ್ಣೂರು ಕ್ರಾಸಲ್ಲಿ. ನೀವೆಲ್ಲೇ ಹೋದ್ರೂ ಒಳ್ಳೆ ಸರ್ವಿಸ್ ಮಾಡಿಕೊಡ್ತಾರೆ. ನನ್ನಂತೂ ತುಂಬ ಇಷ್ಟ ಆಯಿತು. ತುಂಬ ಬೇಗನೆ ರೆಡಿ ಮಾಡಿಕೊಟ್ಟು, ತುಂಬ ಕಮ್ಮಿ ಕಾಸ್ಗೆ. ಒಂದ್ಸಲಿ ವಿಸಿಟ್ ಮಾಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಇವ್ರದ್ದು ಗೂಗಲಲ್ಲಿ ರಿವ್ಯೂಸ್ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಸರ್ವಿಸ್ ಮಾಡಿಕೊಡ್ತಾರೆ ಅಂತ. ಸೊ ಥ್ಯಾಂಕ್ ಯು.